ಮಾರಿದೆ ಈ ಲೋಕವೇ ನಾ ಅತಪಾಗೆನೋ ನಾ ಅತಪಾಗೆನೋ ಓ ಪ್ರಿಯೇ ನಿನ್ನ ಮಾರಿದೆ ಈ ಲೋಕವೇ ನಾ ಅತಪಾಗೆನೋ ನಾ ಅತಪಾಗೆನೋ ಚಂದ್ರ ವೈದಾಸ ಕಣ್ಣೀರಿನ ಕಡಲಿನಲ್ಲಿ ಸತಿಸುತ್ತರನು ತೋಡಿದೆಯೋ ಚಂದ್ರ ಕಣ್ಣೀರಿನ ಕಡಲಿನಲ್ಲಿ ಸತಿಸುತ್ತರನು ತೋಡಿದೆಯೋ ಹೇಗಿರುವೆ ನೀ ತುಮಕೋಮಲೇ ಕೋಮಲೆ ನಿನ್ನ ಕಾಣದೆ ನಾ ಬಡವಾದೆನೋ ನಾ ಬಡವಾದೆನೋ ಓ ಪ್ರಿಯೇ ನಿನ್ನ ಮಾರಿದೆ ಅತಪಾಗೆನೋ ನಾ ಅತಪಾಗೆನೋ ಚಂದ್ರ ಕಂದ ವೈದಾಸ ಗಾಢಾಂಧಕಾರ ಇರುಳಿನಲ್ಲಿ ಬೆಳಕನ್ನು ಕಾಣದ ಅಲೆಯುತ್ತಿದೆ ಗಾಢಾಂಧಕಾರದ ಇರುಳಿನಲ್ಲಿ ಬೆಳಕನ್ನು ಕಾಣ ಅಲೆಯುತ್ತಿದೆ ಏ ಶಿವನೇ ನೀ ದಯ ತೋರಯ್ಯ ದಯ ತೋರಯ್ಯ ಕಂಡೋ ಕಾಣದೆ ಏಕೆ ಮರೆಯಾದೆಯೋ ಏಕೆ ಮರೆಯಾದೆಯೋ ಏಕೆ ಮರೆಯಾದೆಯೋ ಹಣ ಹಣ ಏ ಹಣವೇ ನಿನ್ನ ಗುಣವನ್ನು ಅರಿಯಲು ನರರ ಬಾಳ್ವೆಯಲ್ಲಿ ನಿನ್ನ ಗುಣವನ್ನು ಅರಿಯಲು ಸಾಧ್ಯವೇ ಪಾಪ್ಯ ಪುಣ್ಯ ನಿಧಿ ಈ ಹಣ ಸತ್ಕರ್ಮದ ನಿಧಿ ಈ ಹಣ ದುಷ್ಕರ್ಮಿಗೆ ಸತ್ಕರ್ಮದ ನಿಧಿ ಹಣ. ಏ ಹಣವೇ
ನ್ಯಾಯ ನೀತಿ ಧರ್ಮಗಳೆಲ್ಲವೂ ನಿನ್ನ ಹಿಂಬಾಲಕರೇ. ಹೇ ಅಡವೆ, ನೀನಿಲ್ಲದಿದ್ದರೆ ಮಾನವನ ಜನ್ಮವು ಎಣಕ್ಕೂ ಸರಿಸಮವಲ್ಲ. ನೀನಿರುವ ಸ್ಥಳವೇ ಸ್ವರ್ಗ, ನೀನಿರುವ ಸ್ಥಳವೇ ನರಕ. ಗಾಢಾಂಧಕಾರದ ഇരുಳಿನಲ್ಲಿ ಬೆಳಕನ್ನು ಕಾಣದೆ ಅಲೆಯುತ್ತಿದೆ. ಗಾಢಾಂಧಕಾರದ ഇരുಳಿನಲ್ಲಿ ಬೆಳಕನ್ನು ಕಾಣ ಅಲೆಯುತ್ತಿದೆ. ಏ ಶಿವನೇಲಿ ದಯ ತೋರಯ, ಏ ಶಿವನೇಲಿ ದಯ ತೋರಯ, ಕಂಡೋ ಕಾಣದೆ ಏಕೆ ಮರೆಯಾದೆಯೋ, ಏಕೆ ಮರೆಯಾದೆಯೋ, ಏಕೆ ಮರೆಯಾದೆಯೋ. ಏನು ಕಾಲ ಕುತ್ಕೊಂಡಿರಲ್ಲ ಅಲ್ಲ, ನಾಳೆ ವಿಷಯ ಏನಾದ್ರು ನಿಮ್ಗೆ ಜ್ಞಾಪಕ ಇದೆಯಾ ಅಂತ? ಚೆನ್ನಾಗಿ ಜ್ಞಾಪಕ ಇದೆ. ನಾಳೆ ನಿಮ್ ತಿಥಿ ಅಂತ. ನಿನ್ ಮುಖಕ್ಕಷ್ಟು ಬೆಂಕಿ ಹಾಕ. ಎಷ್ಟು ಸಲ ಹೇಳಿದೀನಿ ನಮ್ಮ ಅತ್ತೆ ತಿಥಿ ಅಂತ. ಯಾರ ತಿಥಿ ಅಂತ? ವಡೆ ಪಾಯಸ. ಅಯ್ಯಲ್ಲ ನನ್ನ ಕರ್ಮ, ಅದೆಲ್ ಗಂಟಿದ್ಯೋ ನೀನ್ ಬೇರೆ ನನಗೆ. ಅಲ್ಲ, ಕಾಡ್ಗೋಗಿ ದರ್ಬೆ ಎಲೆ ಎಲ್ಲ ತರ್ಬೇಕು ಅಂತ ಗೊತ್ತಿದ್ಯಾ ಅಂತ? ಅವನೆಲ್ಲೋದ? ಆ ಲೋಹಿಕಾಶ್ವ ಎಲ್ಲೋದ ಅಂತ? ಬಾರ ಇಲ್ಲಿ. ಏನೋ ಮಾಡ್ತಿದ್ಯಾ? ನಿನ್ನ ಕಾಡ್ಗೋಗು ಅಂತ ಹೇಳ್ತಲ್ವೇನೋ? ಜ್ವರ ಬಂದಿದ್ಯಾ? ಜ್ವರ ನಿನಗೆ? ಸುಳ್ಳು ಬಗಳ್ತೀಯಲ್ಲ, ಕಳ್ಳ ಸುಳ್ಳು ಬಗಳ್ತೀಯ. ಕ್ಷಮಿಸಿ ತಾಯಿ. ನೋಡಿ ಅಮ್ಮ, ಕೈಯೆಲ್ಲ ಬೊಬ್ಬೆ. ಕಾಡ್ಗೋಗ್ಬೇಕಂತ ಸುಳ್ಳು ಬೇರೆ ಬಗಳ್ತಾನೆ, ಸುಳ್ಳ. ಲೇ ಮಗು, ಪಾಪ ಜ್ವರ ಬಂದಿದೆ, ಹೋಗ್ಲಿ ಬಿಡೆ. ಕ್ಷಮಿಸಿ ತಾಯಿ, ಅವನೆಂದು ಕಾಡ್ಗೋದನ್ನಲ್ಲ, ಅವನಿಗೆ ಜ್ವರ ಬಂದಿದೆ. ಮಗು ನೋಯಿಸ್ಕೊಂಡು ಮಾತಾಡ್ತಿದ್ದಾಳೆ ರಾಣಿ. ನೀನ್ ಬೇಡ, ಬೇಯೋದಿಲ್ಲಮ್ಮ, ಇಲ್ಲೆಲ್ಲ ಬೇಯೋದಿಲ್ಲ. ನಡೆಯೋ ಮೊದಲು ಕಾಡಿಗೆ ಕರ್ಕೊಂಡೋಗ್ರೆ ಇವನ್ನ ದ್ರಾಬೆಗಳ ಕರ್ಕೊಂಡೋಗಿ. ಏನ್ ಗಂಟೆ ಕಟ್ಲೆ ಮಾಡ್ತೀರಾ ಕರ್ಕೊಂಡೋಗೋದಿಕ್ಕೆ? ಲೇ ಪಾಪ ಮಗು ಜ್ವರ ಬಂದಿದೆ, ಹೋಗ್ಲಿ ಬಿಡೆ. ನೀವು ಸುಮ್ಮನೆ ಒಳಗಡೆ ಹೋಗಿ ಅಂತ. ಅಯ್ಯಯ್ಯೋ ನನ್ ಕರ್ಮ ಅಂತ. ಹೋಗಿ ಅಂತ. ಏನೇ ಪ್ರಾರಬ್ಧ, ಏನೇ ನೋಡ್ತಾ ನಿಂತಿದ್ಯಾ? ನಿನ್ ಮಗ ಎಲ್ಲೂ ಹಾಳಾಗೋಗೋದಿಲ್ಲ, ಆಯ್ತಾ? ಮುಸ್ರೆ ತಿಕ್ಕೋಗು ಅಂತ. ಕರ್ಮ ಕರ್ಮ ಕರ್ಮ, ಇವರೆಲ್ಲ ಗಂಟು ಬಿದ್ದಿರೋದು ನನಗೆ. ಚೆಲ್ಲುವೆನು ಅದವ ನಿನ್ನೇನೆ. ತಗದಗಿಸಿ ಉರಿಯುತ್ತಿದೆ ಕ್ರೋಧಾಗ್ನಿಗಾರೆ, ಆಕ್ರೋಶ ಚೆಲ್ಲುವೆನು ಅದವ ನಿನ್ನೇನೆ. ವಿಧದಲ್ಪ ಸೃಷ್ಟಿಸುವ ಕಾರಣದ ಒಳಗೆ, ರಕ್ತವನ್ನು ಹೀರಿಸುವ ಕಡುಕೋಪದೊಳಗೆ, ವಿಧದರ್ಪ ಸೃಷ್ಟಿಸುವ ಕಾರಣದ ಒಳಗೆ, ರಕ್ತವನ್ನು ಹೀರಿಸುವ ಕಡುಕೋಪದೊಳಗೆ, ಮುಗಿಸುವೆನು ನಿನ್ನನ್ನು ಈ ಭೂಮಿಯೊಳಗೆ, ಮುಗಿಸುವೆನು ನಿನ್ನನ್ನು ಈ ಭೂಮಿಯೊಳಗೆ. ತಗದಗಿಸಿ ಉರಿಯುತ್ತಿದೆ ಕ್ರೋಧ
ಅದವ ನಿನ್ಮೇಲೆ ಅದವ ನಿನ್ಮೇಲೆ ಹರಿಶ್ಚಂದ್ರ ವಸಿಷ್ಠ ನೋಡಿದೆಯಾ ಈ ವಿಶ್ವಾಮಿತ್ರನ ಬಂದವನು ಜಗದ್ವಿಖ್ಯಾತನಾದ ಈ ವಿಶ್ವಾಮಿತ್ರನು ಬಡ ತೊಟ್ಟು ನಿಂತರೆ ಸೃಷ್ಟಿಯ ಅಲ್ಲಾಲ ಕೊಲ್ಲಲಾಗುವುದು ಗ್ರಹಗಳು ಒಂದಕ್ಕೊಂದು ಬಡಿದು ಬ್ರಹ್ಮ ಸೃಷ್ಟಿಯೇ ಬೂದಿಯಾಗುವುದು ನೋಡುತ್ತಿರು ವಸಿಷ್ಠ ಆ ನಿನ್ನ ಪ್ರಿಯ ಶಿಷ್ಯ ಹರಿಶ್ಚಂದ್ರನ ಮಗನು ಕಾನನಕ್ಕೆ ಬರುತ್ತಿರುವನು ಸಮಯ ನೋಡಿ ಕಚ್ಚು ಬಿಡು ಎಂದು ನಾಗರಾಜನಿಗೆ ಅಪ್ಪಣೆಯನ್ನು ಕೊಟ್ಟಿರುವನು ಒಂದು ಬೃಹದಾಕಾರದ ಉತ್ತವನ್ನು ಸೃಷ್ಟಿಸಿ ಆ ಉತ್ತದ ಮೇಲೆ ಬಗೆ ಬಗೆಯ ಪುಷ್ಪಗಳು ಧರ್ಮಗಳನ್ನು ನಿರ್ಮಿಸಿ ನನ್ನ ಮಾಯೋಜಾಲಕ್ಕೆ ಸಿಗುವಂತೆ ಮಾಡುವೆನು ಈಗ ದರ್ಪ ಸೃಷ್ಟಿಸುವ ಕಾರಣದ ಒಳಗೆ ರಕ್ತವನ್ನು ಹೀರಿಸುವ ಕಡುಕೋಪದೊಳಗೆ ಈಗ ದರ್ಪ ಸೃಷ್ಟಿಸುವ ಕಾರಣದ ಒಳಗೆ ರಕ್ತವನ್ನು ಹೀರಿಸುವ ಕಡುಕೋಪದೊಳಗೆ ಮುಗಿಸದರೆ ನಿನ್ನನ್ನು ಈ ಭೂಮಿಯೊಳಗೆ ಮುಗಿಸುವೆನು ನಿನ್ನನ್ನು ಈ ಭೂಮಿಯೊಳಗೆ ತಗಲಗಿಸಿ ಒಲಿಯುತ್ತಿದೆ ರಾಜ್ಯದಲ್ಲಿ ಆಕ್ರೋಶ ಚೆಲ್ಲುವೆನು ಅದವ ನಿನ್ಮೇಲೆ ಅದವ ನಿನ್ಮೇಲೆ ವಿಧಿ ವಿಪರೀತ ವಿಧಿಯಾಗಾತ ವಿಧಿ ವಿಲಾಸವೆನಿದೆ ವಿಧಿ ದ್ವೀಪವ ಸುಂದರಯಾಳಿಯ ಸಾರ್ವಭೌಮ ಹರಿಶ್ಚಂದ್ರನು ಕಾಲಕರ್ಮದಲ್ಲಿ ಮಶಣವ ಕಾಯುವನಾದೆನೆ ಈ ಮಹಾತ್ಮನಿಗೆ ಅನುಜರ ನವರತ್ನ ರಾಶಿಯ ನವರತ್ನ ರಾಶಿಯ ಸತತ ದಾನವನ್ನು ಮಾಡಿದ ನಾದೆಯಮ್ಮ ಆತ್ಮ ಸಂತತಿಯಂತೆ ಸಕಲ ಜೀವನವೆಲ್ಲ ಆದರಿಸಿದ ತಾಯಿ ಅನ್ನಪೂರ್ಣ ಅಂತ ಚಂದ್ರಮತಿ ದೇವಿ ಅಖಟ ಪುಷ್ಟಿಯ ಕೂಳಿಗೆ ಕೈ ಚಾಚೋ ಗತಿ ಬಂತೆ ವಿಧಿಯೇ ವಿಧಿ ವಿಪರೀತ ವಿಧಿಯಾಗಾತ ವಿಧಿ ವಿಲಾಸ
ಹಂಸ ತೋಲಿಗ ತಲ್ಪದಲ್ಲೇ ಸಾಲಿಗಾನದ ಇಂಪಿನಲ್ಲೇ ಪವಡಿಸುವ ಯುವರಾಜನಿಂದು ಮಲಗಿರುವನೇ ನೆಲದ ಮೇಲೆ ಭೂಮಿಯ ಸ್ಥಾಪಿಸುವ ರತ್ನರಾಂತ ಸದ್ಭರಿತ ವೇಗ ಕರದೋಳ್ ತಾನಾಂತ ಕೋಲೋಢಣಂ ಚಿತೆಯ ತಳ್ಳುತ ರುದ್ರಭೂಮಿಯೊಳ್ ಅಯ್ಯೋ ವೈಚಿತ್ರವೇ ಪ್ರಪಂಚದ ಮರ್ಮವನರು ಮಾನುನಿ ಮಕ್ಕಳು ಭೋಗ ಭಾಗ್ಯಗಳು ನರದು ನಿನದೊಂದು ಮೆರೆದಾಡುವ ಈ ಶರೀರವೀಗ ಚಿತೆಯ ನೇರುವಾಗ ಮಕ್ಕಳು ಎಲ್ಲೋ ಮನುಜಾನಿನ ಮೃತ್ಯು ಗೆದ್ದರೇನೋ ನಿನ್ನ ಕೂಡ ಬಂದರೇನೋ ವಿಧಿ ವಿಪರೀತ ವಿಧಿ ಆಘಾತ ವಿಧಿ ವಿಲಾಸವೇನೆ ಇದೇನ ವಿಧಿ ವಿಲಾಸವೇನೆ ಇದೇನ ದಿನ ತದ್ದಿನ ನಾಳೆ ನಮ್ಮ ತಿಥಿ ದಿನ ತದ್ದಿನ ಸ್ವರ್ಗದೂಟ ಸುಮ್ಮನೆ ನೆನೆಸಿಕೊಂಡ್ರೆ ಗಮ್ಮನೆ ನಾಲಿಗೆ ನೆನೆಯುವುದೈತೆ ಬೊಮ್ಮನೆ ಎಲ್ಲ ತರದ ಪಲ್ಯ ಕಲಿಸಿ ಹಂಚಿಕೊಂಡು ತಿಂದರೆ ರೀ ಪಪ್ಪ ಸರ್ವದೂಟ ಸುಮ್ಮನೆ ನೆನೆಸಿಕೊಂಡ್ರೆ ಗಮ್ಮನೆ ರವಿದಾಸ ಇಲ್ಲೇ ಕುಂತ್ಕೊಂಡಿರಿ, ನಾವು ಹೋಗಿ ತತ್ತೀವಿ ಹೂವನ್ನ. ತಪ್ಪು ತಪ್ಪು, ಅಮ್ಮ ಹೇಳಿದ್ದಾರೆ, ನಾನು ಕೆಲಸ
ಮಾಡ್ಬೇಕು. ಮರ ಹತ್ತವನಲ್ಲ ಎಲ್ಲ ಕುಯ್ಯವನಲ್ಲ, ನೀನೆಲ್ಲ ಕೆಲಸ ಮಾಡ್ತೀಯಾ? ನೋಡ ಅಲ್ಲಿ ಗರ್ಭ ಹುಲ್ ಕಾಣ್ತಾ ಇದೆ, ಕುಯ್ಕೊಂಡು ಬರೋ. ಬಾರ ನಾವು ಹೋಗೋಣ. ಮುಟ್ಬೇಡ, ಅಮ್ಮನೂರ್ಗೆ ಹೇಳೋ ಬಾ, ನಾವು ಹೋಗಿ. ಲೋಹಿತ, ಇಲ್ಲಿ ಹೋಗೋಣ. ಯಾಕಮ್ಮ ಚಂದ್ರಮತಿ ಸಪ್ಕಿದ್ಯಾ? ಏನಾಯ್ತು ತಾಯಿ? ಪೂಜಾರಿ, ಕಾಡಿಗೆ ಹೋಗಿರುವ ನನ್ನ ಮಗನು ಇನ್ನೂ ಬರಲಿಲ್ಲ. ಕ್ಷಣ ಕ್ಷಣಕ್ಕೂ ಅಮ್ಮ ಅಮ್ಮ ಎಂದು ಕರೆದಂತೆ ಭಾಸವಾಗುತ್ತಿರುವುದು. ಧೈರ್ಯವಾಗಿರಮ್ಮ, ಆ ಕಾಶಿ ವಿಶ್ವನಾಥ ಕಾಪಾಡ್ತಾನೆ. ಅಮ್ಮ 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 ಅಂದ್ರಪ್ಪ, ಬನ್ನಿ. ಯಾಕೆ ಹೆದರ್ಕೋತಾ ಇದ್ದೀರಾ? ಅಮ್ಮ, ನಾವು ಅಡವಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದು ಹುತ್ತ ಇತ್ತಮ್ಮ. ಹುತ್ತದ ಮೇಲೆ ದರ್ಭ ಬೆಳೆದಿತ್ತಮ್ಮ. ದರ್ಭ ಕುಯ್ಯಲು ಹೋಗಿ ಯೋಧಿದನ್ನು ಹಾವು ಬಂದು ಬುಷ್ ಅಂತ ಬಂದು ಕಚ್ಚಿತ್ತಮ್ಮ. ಅಲ್ಲೇ ಬಿದ್ದು ಒದ್ದಾಡ್ತಿದ್ದಮ್ಮ. ಅಯ್ಯೋ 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 ಅಯ್ಯೋ, ಯಾಕೆಂದ್ರೆ ಆಡ್ಸ್ಕೊಳ್ತಾ ಇದ್ದೀರಾ ಅಂತ? ಯಾಕೆ ಅನ್ಕೋಕೊಂಡೆ ಅಂತ? ಯಾಕಂಗ್ ಕೂಕೊಂಡೆ ಅಂತ? ಎಲ್ಲ ನನ್ನ ದುರಾದೃಷ್ಟ ತಾಯಿ. ಕಡೆಯದಾಗಿ ನನ್ನ ಮಗನ ಮುಖವನ್ನು ನೋಡಿಕೊಂಡು ಬರಲು ನನಗೆ ಅನುಮತಿಯನ್ನು ಕೊಡಿ. ಅನುಮತಿ ಎಲ್ಲಿಂದ ತಗೊಂಡ್ ಬರ್ಲೆ ಅಂತ? ಅಲ್ಲ, ನಾನೇನು ಹೇಳಿದೆ, ಕಾಡು ಹೋಗಿ ದರ್ಬೆ ತಗೊಂಡ್ ಬನ್ನಿ ಅಂತ ಹೇಳಿದ್ನೆ ಹೊರ್ತು ಅವನ ಹತ್ರ ಯಾರು ಹೋಗು ಅಂದ್ರು ಅಂತ. ಆ ರೀತಿ ಹೋದ್ರೆ, ಹುಡುಗಾಟ ಹಾಡಿದ್ರೆ ಹಾವು ಕಚ್ಚೋದಿಲ್ವೇ ಅಂತ? ಹಾವು ಕಚ್ಚದ ಮೇಲೆ ಸಾಯೋಲ್ವೇ ಅಂತ? ಅವನ್ ಸತ್ತ ಅಂತ ನೀನು ಹೊರಗೆ ಹಾಕಿ ಅಂತ. ಹೆತ್ತ ಕರಳು. ಆಹಾ, ನೀನು ಹೆತ್ತು ತಾಯಾದ್ರೆ ನಾವು ನಿನ್ನ ಕೊಂಡ್ಕೊಂಡು ಬಂದಿರೋ ಯಜಮಾನ್ರು. ನೀನು ನಮ್ಮ ದಾಸಿ. ನೀನ್ ದಾಸಿ ಸತ್ರೆ ನಮ್ಗೆಷ್ಟು ನಷ್ಟ ಅಂತ. ಏಯ್, ಈ ಲಾಭ ನಷ್ಟಗಳ ವಿಚಾರ ಈಗ ಯಾಕೆ ಮಾತನಾಡ್ತಾ ಇದೀಯಾ? ನೀನ್ ಹೋಗಮ್ಮ. ಏನ್ ಹೋಗೋದು ಅಂತ? ಹೋದ್ರೆ ಮನೆ ಕೆಲಸ ಎಲ್ಲ ಯಾರು ಮಾಡೋದು? ಅಲ್ಲ, ಬಟ್ಟೆ ಹಿಂಡೋದ್ ಯಾರು? ಬೆರಣಿ ತಟ್ಟೋದ್ ಯಾರು? ಹಿಟ್ಟನ್ನ ರುಬ್ಬೋರು ಯಾರು ಅಂತ? ಎಲ್ಲ ನಡೆಯುತ್ತೆ, ಎಲ್ಲ ನಡೆಯುತ್ತೆ. ನಡೆಯುತ್ತೆ. ಏನ್ ನಡೆಯುತ್ತೆ? ನಾಳೆ ತಿಥಿ ಕೆಲಸ ಎಲ್ಲ ಮಾಡೋದು ಯಾರು ಅಂತ? ನಿಮ್ಮ ಅಜ್ಜಿ ಮಾಡ್ತಾಳೆ ಅಂತ. ನೀನ್ ಹೋಗಮ್ಮ. ನಿಂತ್ಕೊ ಅಂದೆ. ಹೋಗುವಂತಷ್ಟೇ ಹೊರಟ್ಬಿಟ್ಲು ಮಾರಾಣಿ. ಅಲ್ಲ, ನಿನ್ನ ಮಗನಿಗೆ ನಾಳೆ ತಿಥಿ ಕೆಲಸ ತುಂಬಾ ಇರುತ್ತೆ, ನೀನು ಅಲ್ಲಿ ಹೋಗಿ ಸತ್ತಂಗೆ ಮಾಡು, ನಾನು ತಪ್ಪಿಸ್ಕೊಂಡು ಹೋಗಿ ಬರ್ತೀನಿ ಅಂತ ನಿನ್ನ ಮಗನಿಗೆ ಹೇಳಿ ಕಳ್ಸಿದ್ಯೋ ಅಂತ. ಈ ಕುಯುಕ್ತ ಬುದ್ಧಿ ಎಲ್ಲ ಎಲ್ಲಿಂದ ಬಂತು ಅಂತ? ಈ ಅಂತೆಕಂತೆ ಎಲ್ಲ ಬಿಟ್ಬಿಡೆ. ಈ ಕುಯುಕ್ತಿ ಅವಳಿಗೆ ತಿಳಿಯೋದು. ನೀನ್ ಹೋಗಮ್ಮ. ನನ್ನ ದಾಸಿನ ಹೋಗು ಅಂತ ಹೇಳೋದಕ್ಕೆ ನೀವ್ ಯಾರು ಅಂತ? ನಿಂತ್ಕೊಳೆ. ನಾನು ನಿನ್ ಗಂಡ ಅಂತ, ಅವಳು ನಾನ್ ಕೊಂಡ್ಕೊಂಡ್ ಬಂದಿರೋ ದಾಸಿ ಅಂತ. ನಾನು ಮನೆ ಯಜಮಾನಿ ಅಂತ. ನಿಂತ್ಕೊಳೆ. ಅಯ್ಯೋ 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 ಅಯ್ಯೋ, ನಿಂತ್ಕೊಳೆ ಅಂತ ಅವಳು ಹೋಗ್ತಾನೆ ಇದ್ದಾಳಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಈ ಬುದ್ಧಿನ ಎಲ್ಲಿಂದ ಬಂತು ಅಂತ. ಏನೇ ಇದು ನಿನ್ನ ಅವತಾರ? ಹೋಗೆ ಒಳಗೆ. ಬಟ್ಟ ಜುಟ್ಟು ಹೋಗ್ರ, ಆ ಮಲಯಾಳ ಮಾಂತ್ರಿಕ ಕರ್ಕೊಂಡ್ ಬನ್ನಿ. ಇವ್ರಿಗೆ ತಲೆ ತುಂಬಾ ತಿರುಗಿದೆ, ನಿಂಬೆಕಾಯಿ ಔಷಧಿ ಚೆನ್ನಾಗಿ ಮಾಡ. ಹೋಗೆ ನಿಮ್ಮ ಅಜ್ಜಿ. ನೋಡು ಕಂದ, ನೋಡು, ನಿನ್ನ ತಾಯಿ ಬಂದಿದ್ದಾಳೆ. ನೋಡು ಕಂದ. ಅಯ್ಯೋ, ದೇಹವು ಜಡವಾಗಿದೆ. ಹೆತ್ತ ಕರಳಿಗೆ ಕಿಚ್ಚಿಟ್ಟು ಕೈ ಬಿಟ್ಟ ಯಾಕಂದ? ಅರಮನೆಯ ಅಂತಃಪುರದ ಸಜ್ಜೆಯ ಮೇಲೆ ಮಲಗಬೇಕಾದ ನೀನು ಈ ರೀತಿ ಅರಣ್ಯದಲ್ಲಿ ದುರ್ಮರಣಕ್ಕೀಡಾಗಿ ಅನಾಥ ಶವದಂತಾದೆ ಮಗನೇ. ಸಿರಿ ಹೋದದ್ದಕ್ಕೆ ಅಂಜಲಿಲ್ಲ, ನೆಲೆಗಟ್ಟಿ ಕಾಡು ಮೇಡುಗಳನ್ನು ಅಲೆದಿದ್ದಕ್ಕೆ ಅಂಜಲಿಲ್ಲ, ಪತಿಯ ಸೇವೆಯಿಂದ ವಂಚಿತಳಾಗಿ ಪರೆಯದ ಮನೆಯ ದಾಸಿ ಆದದ್ದಕ್ಕೂ ಅಂಜಲಿಲ್ಲ. ಆದರೆ ಕಂದ, ನನ್ನ ಮುದ್ದು ಮಗನೇ, ನಿನ್ನ ಅಗಲಿಕೆಯನ್ನು ಮಾತ್ರ ನಾನು ಸಹಿಸಲಾರೆನು ಕಂದ, ನಾನು ಸಹಿಸಲಾರೆನು.
ಸುಖ ವ್ಯಾಕುಲಮಯ ಜೀವ ದೇವಾ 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 ಲೋಕ ಸುಖ ವ್ಯಾಕುಲಮಯ ಜೀವ ಅರಯ ನರಿಸಿ ತೆರೆಯ ವರಿಸಿ ಮರಣವ ಒಂದು ಬಾ ಅರಯ ಧರಿಸಿ ಜರಯ ವರಿಸಿ ಮರಣವ ಒಂದು ಬಾ ಲೋಕ ಸುಖ ವ್ಯಾಕುಲಮಯ ಜೀವ ಜನ್ಮವೇ ಪಾಪಿ ಜನ್ಮವೇ ರೋಗವು ದೇಹದ ಭೋಗ ಫಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ ಪರಮಾತ್ಮ ರೋಗವೋ ದೇಹದ ಭೋಗ ಫಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ ಎಳೆಜೇವಾ ಎಳೆಜೇವಾ ಏ ಜನ್ಮವೇ ಪಾಪಿ ಜನ್ಮವೇ ಎಳೆ ಜೀವ ಎಳೆ ಜೀವ ಲೋಕ ಸುಖ ವ್ಯಾಕುಲಮಯ ಜೀವ ಮಾನವ ಜೀವನದ ಪವನಯ ಮೂಲವನರಿಸು ಪರಿಹರಿಸೋ ಹೇ ಜನ್ಮವೇ ಪಾಪಿ ಜನ್ಮವೇ ಮಾನವ ಜೀವನದ ಪವನಯ ಮೂಲವನರಿಸಿ ಪರಿಹರಿಸೋ ಜ್ಞಾನ ವಿಧಾನ ಜ್ಞಾನ ಭರಣ ರಜತ ಭರಣ ಭವಭಯ ಹರಣ ಜ್ಞಾನ ವಿಧಾನ ಜ್ಞಾನ ಭರಣ ರಜತ ಭರಣ ಭವಭಯ ಹರಣ ಲೋಕ ಸುಖ ವ್ಯಾಕುಲಮಯ ಜೀವ ವ್ಯಾಕುಲಮಯ ಜೀವ
ಜೀವ ವ್ಯಾಕುಲ ಭಯ ಜೀವ ವ್ಯಾಕುಲ ಭಯ ಜೀವ ಭಗವಂತ ಈ ಅಲೋಕದ ಸಪ್ತ ಸಾಮ್ರಾಜ್ಯದಲ್ಲಿ ದ್ವೇಷ ಹಸುವೆಗಳೆಂಬ ಮಾತ್ಸರ್ಯದಿಂದ ಕೂಡಿದ ಮಾನವರು ಮೂರ್ತಿವಿನಲ್ಲಿ ಸಂಗಮವಾಗಲು ಪಂಚಭೂತಗಳಲ್ಲಿ ಸಂಗಮವಾಗಲು ಬರುವ ಪುಣ್ಯ ಕ್ಷೇತ್ರವೇ ಈ ಶ್ಮಶಾನ. ಏದುವರಿಯ ಸಂತ ಸಾಮ್ರಾಟರೆಲ್ಲರೂ ಪವಿತ್ರವಾದ ಭೂಮಿಯನ್ನು ಆಶ್ರಯಿಸುವ ಸುಡುಗಾಡು. ಭಗವಂತ, ಏ ಸೃಷ್ಟಿಕರ್ತ, ನಿನ್ನಿಷ್ಟಾರ್ಥವೇನಿರಬಹುದು? ರವಿ ಕುಲದ ಅಂತ್ಯಜನೊಬ್ಬನನ್ನು ಈ ಸುಡಿಗಾಡಿನ ರಾಸನಾಗಿ ಮಾಡಿದೆಯಲ್ಲ, ನಿನ್ನ ನಿರ್ಣಯವೇನಿರಬಹುದು? ಹರಿಶ್ಚಂದ್ರ, ಕಾಶಿ ಪಟ್ಟಣದ ಮಶಾಣವೇ ನಿನಗೆ ಅರಮನೆ ಪಟ್ಟಣವಾಯಿತು. ಚಿತಾ ಭಸ್ಮ ರಾಶಿಗಳೇ ವಜ್ರ ವೈಡೂರಿನ ಕೂಡಿದ ಸಿಂಹಾಸನವಾಯಿತು. ಭೂತ ಪಿಜಾದಿಗಳೇ ನಿನಗೆ ಸಚಿವ ಸೇನಾದಿ ಸಭಾನಾಯಕರು. ಸ್ಮಶಾನದ ತೆರಿಗೆಯೇ ನಿನಗೆ ಕಪ್ಪ ಕಾಣಿಕೆ ಕೊಡುವ ಸಾಮಂತ ರಾಜರು ಕೊಡುವ ಕಪ್ಪ ಕಾಣಿಕೆ. ಹರಿಶ್ಚಂದ್ರ, ಸ್ಮಶಾನದ ರಾಜ, ಕಾಶಿ ಪಟ್ಟಣದ ಮಸಾಣದ ರಾಜ ಈರದಾಸ ಹರಿಶ್ಚಂದ್ರ, ಹರಿಶ್ಚಂದ್ರ, ಹರಿಶ್ಚಂದ್ರ ಸಾರ್ವಭೌಮ, ಹರಿಶ್ಚಂದ್ರ ಸಾರ್ವಭೌಮ. ಅಪ್ಪಾಜಿ, ಅಪ್ಪಾಜಿ. ಹಿಂದೇಕು ನನ್ನ ಕಂದ ಲೋಹಿತಾಸನು ಕೂಗಿದಂಗೆ ಭಾಸವಾಗುತ್ತಿದೆ. ಎಲ್ಲಿರುವನೋ, ಹೇಗಿರುವನೋ? ಅದೇ ನೋವಿನಿಂದ ನನ್ನ ಮನಸ್ಸು ಒಯ್ದಾಡುತ್ತಿದೆ. ಮಗನೇ, ನನ್ನ ಮುದ್ದು ಕಂದ, ನಾನೆಂತ ಹತಭಾಗ್ಯಳು. ಯಾವ ಕೈಯಿಂದ ನಿನ್ನನ್ನು ಲಾಲಿಸುತ್ತಿದ್ದೆನೋ, ಯಾವ ಕೈಯಿಂದ ನಿನ್ನನ್ನು ಅನ್ನವನ್ನು ತಿನ್ನಿಸಿ ಉಯ್ಯಾಲ ಮೇಲೆ ಕೂರಿಸುತ್ತಿದ್ದೆನೋ, ಅಂತಹ ಕೈಗಳಿಂದಲೇ ನಿನಗೆ ಬೆಂಕಿ ಹಚ್ಚುವ ಗತಿ ಬಂದಿತ್ತಲ್ಲೋ. ನನಗೆ ನೀನು ಮಾಡಬೇಕಾದ ಅಗ್ನಿ ಸಂಸ್ಕಾರವನ್ನು ಇಂದು ನಾನೇ ನಿನಗೆ ಮಾಡುವಂತಹ ಗತಿ ಬಂದಿದ್ದಲ್ಲೋ. ನಿನ್ನ ತಂದೆ ಬಂದು ನನ್ನ ಮಗನಲ್ಲಿ ಎಂದು ಕೇಳಿದರೆ ನಾನೇನೆಂದು ಹೇಳಲಿ ಕುಮಾರ? ಹೊಟ್ಟೆಯು ಉರಿಯುತ್ತಿದೆ, ಕರಳು ಕಿವಿಚುತ್ತಿದೆ ಕಂದ, ಕಂದ. ನಿಲ್ಲು. ಯಾರು ನೀನು? ಅಪ್ಪಣೆ ಇಲ್ಲದೆ ಒಳಗೆ ಬಂದಿರುವುದಲ್ಲದೆ ಚಿತೆಯನ್ನು ಏರಿಸಿ ಎಡವನ್ನು ಸುಡಲು ಆಗಿರುವೆಯಾ? ಅಯ್ಯ, ಈತನು ನನ್ನ ಮಗನು ಹಾವು ಕಚ್ಚಿ ಸತ್ತಿದ್ದಾನೆ. ಬೇಗನೆ ಇವನ ದಹನ ಕಾರ್ಯ ಮಾಡಿ ಬೆಳಗಾಗುವುದರಲ್ಲಿ ನನ್ನ ಸೇವಾರತಿಗೆ ಹೋಗಬೇಕಾಗಿದೆ. ಮಾನಿನಿ, ನಿನ್ನ ವಿಚಾರಕರವಾದ ಕಥೆಯನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತಿದೆ. ಆದರೆ ಏನ್ ಮಾಡಲಿ,
ನನ್ನ ಒಡೆಯನ ಆಜ್ಞೆ. ನನ್ನ ಕರ್ತವ್ಯವನ್ನು ನಾನು ಮಾಡಲೇಬೇಕು. ಮೊದಲು ಇದಕ್ಕೆ ಉತ್ತರ ಕೊಡು. ಯಾರಪ್ಪಣೆಯನ್ನು ಪಡೆದು ಹೆಣವನ್ನು ಸುಡಲು ಸಿದ್ಧಳಾಗಿರುವೆ? ನನ್ನ ಮಗನ ಹೆಣವನ್ನು ಸುಡಲು ನನಗೆ ಇನ್ನೊಬ್ಬರ ಅಪ್ಪಣೆ ಬೇಕೇ? ಅದು ಇಲ್ಲಿಯ ನೇಮ. ಅದು ನನಗೆ ತಿಳಿದಿರಲಿಲ್ಲ. ಅಯ್ಯ, ನಾನು ಇಲ್ಲಿಯ ಕಾವಲುಗಾರ. ತಂದ ಹೆಣವನ್ನು ನನಗೆ ತೋರಿಸಿ ಒಂದು ಚೌಕ, ಒಂದು ದುಡ್ಡು, ಒಂದು ಅಳತೆ ಅಕ್ಕಿಯನ್ನು ಕೊಟ್ಟು ಹೆಣವನ್ನು ಸುಡಬೇಕು. ಅಯ್ಯ, ನಾನೋರ್ವ ಹತಭಾಗ್ಯಳು, ಪರರ ಮನೆಯ ದಾಸಿಯು. ನಿನಗೆ ತೆರಿಗೆಯಾಗಿ ಕೊಡಲು ನನ್ನ ಬಳಿ ಏನೂ ಇಲ್ಲ. ಕೃಪೆ ಇಟ್ಟು ನನ್ನ ಮಗನ ಹೆಣವನ್ನು ಸುಡಲು ಅವಕಾಶವನ್ನು ಮಾಡಿಕೊಡು. ಸಾಧ್ವಿ, ನಿನ್ನ ಅವಸ್ಥೆಯನ್ನು ಕಂಡು ನನ್ನ ಮನಸ್ಸಿಗೆ ತುಂಬಾ ಕನಿಕರವಾಗುತ್ತಿದೆ. ಆದರೆ ಏನ್ ಮಾಡಲಿ, ನನ್ನ ಕರ್ತವ್ಯವನ್ನು ನಾನು ಮಾಡಲೇಬೇಕು. ನನಗೆ ಸೇರಬೇಕಾದ ಅಕ್ಕಿಯನ್ನು ಮಾತ್ರ ಬಿಡಬಲ್ಲೆ. ನನ್ನ ಒಡೆಯನಿಗೆ ಸೇರಬೇಕಾದ ಬಟ್ಟೆಯನ್ನು, ದುಡ್ಡನ್ನು ತಂದು ಕೊಡಲೇಬೇಕು. ಇಲ್ಲವಾದರೆ ಈ ಹೆಣವನ್ನು ಮತ್ತೆಲ್ಲಾದರೂ ತೆಗೆದುಕೊಂಡು ಹೋಗಿ ಸಂಸ್ಕಾರ ಮಾಡಿ. ಏಕಚಕ್ರಾಧಿಪತಿಯಾಗಿ ಸಕಲ ಸಾಮ್ರಾಜ್ಯವನ್ನು ಆಳಬೇಕಾದ ನಿನಗೆ ಈ ಸ್ಮಶಾನದಲ್ಲೂ ಸ್ಥಳವಿಲ್ಲದಂತಾಯಿತೆ. ನಾನು ನಿರ್ಭಾಗ್ಯಳೆ ಎಂದೆ. ಈಗ ನನ್ನ ಮಗ ಏಕಚಕ್ರವರ್ತಿ ಆಗಬೇಕಾದವನು ಎಂದು ಹೇಳುತ್ತಿರುವೆಯಲ್ಲ, ನಿನ್ನ ಮಾತು ನನಗೆ ಒಂದು ಅರ್ಥವಾಗುತ್ತಿಲ್ಲ. ಸಪ್ತದ್ವೀಪ ವಸುಂಧರೆಯನ್ನಾಳುತ್ತಿದ್ದ ಶ್ರೀ ಹರಿಶ್ಚಂದ್ರನ ಧರ್ಮಪತ್ನಿ ನಾನು. ಈತನು ನಮ್ಮ ಏಕಮಾತ್ರ ಪುತ್ರನು. ಓ ಹರಿಶ್ಚಂದ್ರ, ನಿನ್ನ ಸೂರ್ಯ ವಂಶ ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡೆಯಾ? ಸೂರ್ಯವಂಶ ಕೊನೆ ಆಗಿ ಹೋಯಿತೆ. ಅಯ್ಯ, ನೀನು ನನ್ನ ಪತಿಯನ್ನು ಬಲ್ಲೆಯಾ? ಬಲ್ಲೆ, ಚೆನ್ನಾಗಿ ಬಲ್ಲೆ. ಸ್ಮಶಾನದಲ್ಲಿ ಹೆಂಡತಿ ಮಕ್ಕಳನ್ನು ಮಾರಿಕೊಂಡು ಸ್ಮಶಾನದಲ್ಲಿ ಚಂಡಾಳನಾಗಿ. ಸಾಕು, ನಿಲ್ಲಿಸು ಈ ನಿನ್ನ ಕಠೋರ ನುಡಿಗಳನ್ನು. ನನ್ನ ಪ್ರಾಣಪತಿಯನ್ನು ಹೀಯಾಳಿಸುತ್ತಿರುವ ನಿನಗೆ ಆತನ ಸತ್ಯನಿಷ್ಠ ಘನತೆಗಳು ತಿಳಿದಿದೆಯೇ? ಸರಿ ಸರಿ, ಹರಿಶ್ಚಂದ್ರನ ಧರ್ಮಪತ್ನಿ ಆಗಿದ್ದ ಮೇಲೆ ಈ ಸ್ಮಶಾನದ ತೆರಿಗೆಯನ್ನು ಕೊಡಲಾಗಲ ನಿರ್ಗತಿಗಳಲ್ಲ. ನಿನ್ನ ಒಡತಿಯನ್ನು ಕೇಳಿ ಬೇಳಿ ಹೇಗಾದರೂ ಈ ಸ್ಮಶಾನದ ಸುಂಕವನ್ನು ತೆಗೆದುಕೊಂಡು ಬಾ. ಇಲ್ಲವಾದರೆ ಅದಿಗೋ ಆದಿತ್ಯನ ಕಾಂತಿಯಂ ಅದಿಗೋ ಆದಿತ್ಯನ ಕಾಂತಿಯಂ ಕೊನೆಗೈವಂತ ಅನರ್ಘ್ಯ ರತ್ನ ವಿಧಿಯ ಮೈ ಮೇಲೆ ತಂದೋ ಬರಿ ತಂದೋ ಬರಿ ನಂದು ನೀನಾತು ತಂಬರಿ ಬೇಡಿಕೊಳ್ಳಲೇಕೆ? ಇಂಥದ್ದು ಸ್ವಾಸಿಯೋಳು ಮನದ ಆಂದೋಲನ ನೀಗಿ ಮಾರುವುದೇ ಮಾಂಗಲ್ಯವನು ನೀ ಮಾನು ನೀ. ಇದೇನಿದು? ನನ್ನ ಮಾಂಗಲ್ಯವು ನನ್ನ ಪತಿಯ ವಿನಃ ಬೇರಾರ ಕಣ್ಣಿಗೂ ಗೋಚರವಾಗುವುದಿಲ್ಲವೆಂದು ದೇವತೆಗಳು ಕೊಟ್ಟಿರುವ ವರವೂ ಇಂದು ಸುಳ್ಳಾಯಿತು. ಅಥವಾ ಈ ಸ್ಮಶಾನದ ಕಾವಲುಗಾರ ಸ್ವಾಮಿ ಸ್ವಾಮಿ, ಇಂತಹ
ಸ್ಥಿತಿಯಲ್ಲಿ ನಾವು ಸಂಧಿಸುತ್ತೇವೆಂದು ನಾನು ಕನಸಿನಲ್ಲೂ ನೆನೆಸಿರಲಿಲ್ಲ ಸ್ವಾಮಿ, ಕನಸಿನಲ್ಲೂ ನೆನೆಸಿರಲಿಲ್ಲ. ದೇವಿ, ಸಮಾಧಾನ ತಂದಿಕೋ, ಬಂದದನ್ನೆಲ್ಲ ಅನುಭವಿಸಲೇಬೇಕು. ಪ್ರಾಣೇಶ್ವರ, ನನ್ನ ಕುಮಾರನ ದಹನ ಕ್ರಿಯೆ ಸಾಧ್ಯವಿಲ್ಲ ದೇವಿ. ನನ್ನ ಒಡೆಯನಿಗೆ ಸಲ್ಲಬೇಕಾದ ಹಣವನ್ನು ಬಟ್ಟೆಯನ್ನು ಕೊಡದಲ್ಲದೆ ಆ ಸಂಸ್ಕಾರ ಮಾಡಲು ಸಾಧ್ಯವಿಲ್ಲ. ಸ್ವಾಮಿ, ಇಂತಹ ಕಷ್ಟದ ಸ್ಥಿತಿಯಲ್ಲೂ ನಮ್ಮ ಸತ್ಯನಿಷ್ಠೆಗಳೇ ನಮಗೆ ಶ್ರೀರಕ್ಷೆ ಸ್ವಾಮಿ, ನಮ್ಮ ಸತ್ಯನಿಷ್ಠೆಗಳೇ ನಮಗೆ ಶ್ರೀರಕ್ಷೆ. ಹೋಗು ದೇವಿ, ನಿನ್ನ ಒಡತಿಯನ್ನ ಕೇಳಿ ಬೇಡಿ ಹೇಗಾದರೂ ಮಾಡಿ ಈ ಸ್ಮಶಾನದ ತೆರಿಗೆಯನ್ನು ತೆಗೆದುಕೊಂಡು ಬಾ. ಹೋಗು ದೇವಿ, ಹೋಗು ದೇವಿ, ಹೋಗು. ಕಂದ ಲೋಹಿತಾಸ್ವ, ನಿನ್ನ ಆಯಸ್ಸು ಈ ರೀತಿ ಮುಗಿದು ಹೋಯಿತೆ. ವಿಶ್ವಾಂಬರ ಚಕ್ರವರ್ತಿಯಾಗಿ ಬೆರೆಯಬೇಕಾಗಿದ್ದ ನಿನಗೆ 3 ಅಡಿಯೂ ನೆಲವೂ ಇಲ್ಲದ ಆಯಿತೆ. ಲೋಹಿತ ಕಂದ, ಲೋಹಿತಾಸ್ವ ಕಂದ. ಚಂದ್ರಮತಿ ಲೋಹಿತಾಶ್ವ, ನೋಡಿದಿರೋ ಈ ವಿಶ್ವಾಮಿತ್ರನಿಂದ ನಿಮಗಾದ ದುರ್ಗತಿಯನ್ನು. ಮಾಯಾ ಚಂದ್ರಮತಿಯನ್ನು ಸೃಷ್ಟಿಸಿ ಕಾಶಿರಾಜನ ಮನನ್ನು ಅಪಹರಣ ಮಾಡಿಸಿ ಚಂದ್ರಮತಿಯ ಮೇಲೆ ಅಪಹರಣದ ಅಪರಾಧವನ್ನು ವಿಧಿಸಿ ನಾನಾ ವಿಧವಾದ ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ಕಟ್ಟ ಕಡೆಯದಾಗಿ ಪಟ್ಟು ಹಿಡಿದು ಪಟ್ಟುಗಾರರಾಗಿ ಪಣ ತೊಟ್ಟು ಮೂಜಗದ ನಿಪ್ಪೆರಗಾಗುವಂತ ಸನ್ನಿವೇಶವನ್ನು ಸೃಷ್ಟಿ ಮಾಡದೆ ಹೋದರೆ ನಾನು ವಿಶ್ವಾಮಿತ್ರನೇ ಅಲ್ಲ. ಸೌದಾಮಿನಿ, ನಮ್ಮೀರುವರ ಪ್ರೇಮದ ಫಲದಿಂದ ಜನಿಸಿದ ನಮ್ಮ ಕುಮಾರನು ಪೂರ್ಣ ಚಂದ್ರನ ಕಾಂತಿಯಂತೆ ಶೋಭಾಯಮಾನವಾಗಿ ಬೆಳಗುತ್ತಿರುವನು. ಇಂತಹ ಅನರ್ಘ್ಯ ರತ್ನಕ್ಕೆ ಜನ್ಮವನ್ನು ನೀಡಿದ ನೀನೇ ಪುಣ್ಯಶಾಲಿಯಲ್ಲವೇ? ಹೌದು ಪ್ರಿಯ, ನಿಮ್ಮನ್ನು ಪಡೆದ ನಾನೇ ಪುಣ್ಯಶಾಲಿ. ಬಾ, ಮಗನು ಮಲಗಿರೋ ಸಮಯದಲ್ಲಿ ನಾವಿರುವರು ಸ್ವಲ್ಪ ಸಮಯ ಪ್ರೇಮದಿಂದ ವರ್ತಿಸೋಣ. ಹಾಗೆ ಆಗಲಿ. ಜನುಮ ಜನುಮಕೋ ನೀನು ನನ್ನವಳೇ, ಜನುಮ ಜನುಮಕೋ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ, ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಜನುಮ ಜನುಮಕ್ಕೂ ನೀನು ನನ್ನವಳೇ. ಓ ಜನುಮ ಜನುಮಕ್ಕೂ ನೀನು ನನ್ನವಳೇ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ, ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ. ಚಂದಕ್ಕಿಂತ ಚಂದವು ನೀ
ಜನುಮಕ್ಕೂ ನೀನು ನನ್ನವಳೇ. ಓ ಜನ್ಮ ಜನುಮಕ್ಕೂ ನೀನು ನನ್ನವಳೇ. ಯಾವ ದೇವ ಶಿಲ್ಪಿಯೋ ಶೃಂಗಾರ ಕಲ್ಪನೆಯೋ ಒಳಲಿ ಒಲವನು ತಂದ ರಾಗರತಿಯೋ ನೀನೆಯೋ. ಯಾವ ದೇವ ಶಿಲ್ಪಿಯೋ ಶೃಂಗಾರ ಕಲ್ಪನೆಯೋ ಒಡಲಿನಲ್ಲಿ ಒಲವನು ತಂದ ರಾಗರತಿಯೋ ನೀನೆಯೋ. ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ವರ್ಣಿಸಲೇ. ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ವರ್ಣಿಸಲೇ. ವರ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲಿ. ವರ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲಿ. ಜನುಮ ಜನುಮಕ್ಕೂ ನೀನು ನನ್ನವಳೇ. ಓ ಜನುಮ ಜನುಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಆಧರಿಸಿ ನಕ್ಕು ನನ್ನ ಕರೆದವಳೇ. ಅರಳಿಸಿ ಆಧರಿಸಿ ನಕ್ಕು ನನ್ನ ಕರೆದವಳೇ. ಜನುಮ ಜನುಮಕ್ಕೂ ನೀನು ನನ್ನವಳೇ. ಓ ಜನುಮ ಜನುಮಕ್ಕೂ ನೀನು ನನ್ನವಳೇ. ಸೌದಾಮಿನಿ, ಪ್ರಿಯಾ, ಸೌದಾಮಿನಿ, ಹೇಳಿ. ಸ್ವಲ್ಪ ಸಮಯ ನಿದ್ರಿಸೋಣವೇ? ಹಾಗೆ ಆಗಲಿ. ಅದು ನಿಮ್ಮ ಡೈಲಾಗ್. ಸಮಾಧಾನ ಮಾಡಿದ್ದು ಲೋಹಿತ, ಲೋಹಿತ, ಲೋಹಿತನಲ್ಲ. ಅಯ್ಯೋ, ಇಂದು ಈ ಮೃತ್ಯುದೇವಿ ಈ ಮಗುವಿನ ಪ್ರಾಣವೇ ಬೇಕಾಯಿತೆ. ಪರಮಾತ್ಮ, ನೀನು ಮಕ್ಕಳನ್ನು ಕೊಡುವುದೇಕೆ? ಕಡೆಗೆ ಕಿತ್ತುಕೊಂಡು ಹೆತ್ತ ಕರಳಿಗೆ ಕಿಚ್ಚಿಡುವುದೇಕೆ? ಅಯ್ಯೋ, ಮಹಾರಾಜು ಮಗುವನ್ನು ಕೊಂದು ಬಿಟ್ಟಿಯಲ್ಲ. ಮಹಾರಾಜ ಮಗುವನ್ನು ಕೊಂದು ಬಿಟ್ಟಿಯಲ್ಲ. ಇಲ್ಲ ಇಲ್ಲ, ನಾನು ನನ್ನ ಮಗನ ದಹನ ಕ್ರಿಯೆಗಾಗಿ ತೆರಿಗೆಯನ್ನು ತರಲು ಹೋಗುತ್ತಿದ್ದೆ. ನನ್ನ ಮಗುವಿನಂತೆ ಭಾಸವಾಯಿತು. ಓಡಿ ಬಂದೆ, ಈ ಮಗುವನ್ನು ಕಂಡೆ. ಸುಳ್ಳು ಹೇಳಬೇಡ. ನಮ್ಮ ಮಹಾರಾಜ ಬರೋ ತನಕ ಕಾಯ. ಮಹಾರಾಜರೇ, ಮಹಾರಾಜರೇ, ಮಗುವಿನ ಕಳ್ಳಿ ಸಿಕ್ಕಿದ್ದಾಳೆ. ಹೌದು ಪ್ರಭು, ಈಕೆಯು ನಿಮ್ಮ ಮಗುವನ್ನು ಕೊಂದು ಬಿಟ್ಟಿದ್ದಾಳೆ. ಮಹಾರಾಜ, ನನಗೇನು ತಿಳಿಯದು. ನಾನು ನಿರಪರಾಧಿ. ಸಾಕು ಬಾಯಿ ಮುಚ್ಚು ರಾಕ್ಷಸಿ. ಭಟರೇ, ಈಕೆಯನ್ನು ವೀರಭಾವಿಗೆ ಒಪ್ಪಿಸಿ ಈಕೆ ತಲೆಯನ್ನು ಕಡಿಸಿಬಿಡಿ. ಕರೆದುಕೊಂಡು ಹೋಗಿ.
ಇರ್ದಾಸು ಇರ್ದಾಸು ಮಹಾರಾಜನ ಮಗನ ಕೊಂದವಳಂತೆ ಈ ಹೆಂಗ್ಸು. ಮಹಾರಾಜರ ಅಪ್ಪಣೆ ಆಗಿದೆ, ಇವಳ ಕೊಂದು ಕೊಡ್ಲಿ, ಬೇಗ ಕೆಲಸ ಮುಗಿಸು. ಚಂದ್ರಮತಿ, ಏನು ನನಗೇನು ಬುದ್ಧಿ ಭ್ರಮಣೆ ಆಗಿದೆಯೋ? ನೀನು ಶ್ರೀ ಶಿಶು ಹತ್ಯೆ ಮಾಡಿದೀಯಾ? ನಾನೆಂಬಲಾರೆ. ದೈವ ಸಂಕಲ್ಪ ಹೀಗಿರುವಾಗ ನಮ್ಮ ನಂಬಿಕೆ ಅಪನಂಬಿಕೆಗಳಿಂದ ಪ್ರಯೋಜನವೇನು ಸ್ವಾಮಿ? ಸರ್ವ ಕಾಲದಲ್ಲೂ ಸರ್ವಾವಸ್ಥೆಯಲ್ಲಿ ಶಾಂತಿಭೂತಳಾಗಿದ್ದ ಶ್ರೀ ಹತ್ಯೆ, ಆ ಆದರ್ಶ ಶ್ರೀ ನೀನು. ಯಾವಾಗಲೂ ಸತ್ಯ ಧರ್ಮಕ್ಕಾಗಿ ತ್ಯಾಗ ಮಾಡಿದ ಸ್ವಾಧೀಮಣಿ ನೀನು. ನಿನ್ನ ಮೇಲೆ ಇಂಥ ಕೊಲೆ ಅಪರಾಧ ಬಂದಿರುವುದು ದೈವ ಸಂಕಲ್ಪವೇ ಸರಿ. ಈ ದುಸ್ಥಿತಿ ಹೇಗೆ ಬಂತು ದೇವಿ? ಸ್ವಾಮಿ, ನಾನು ಇಲ್ಲಿಂದ ಹೋಗುವ ಮಾರ್ಗದಲ್ಲಿ ಓರ್ವ ಮಗುವಿನ ಶವವನ್ನು ಕಂಡೆನು. ಲೋಹಿತನಂತೆ ಭಾಸವಾಯಿತು, ಮತಿಭ್ರಷ್ಟವಾಯಿತು. ಅಷ್ಟರಲ್ಲಿ ರಾಜಭಟ್ಟರು ಬಂದು ನಾನೇ ಅಪರಾಧಿ ಎಂದು ಹೇಳಿದರು. ಪುತ್ರ ಶೋಕದಲ್ಲಿ ಬೇಯುತ್ತಿದ್ದ ಮಹಾರಾಜನು ಪೂರ್ವಾಪರವನ್ನು ಯೋಚಿಸದೆ ನನಗೆ ಶಿಕ್ಷೆಯನ್ನು ವಿಧಿಸಿದನು. ಶಾಂತಿ ದೇವಿ, ನೀನು ನಿರಪರಾಧಿ. ಪುತ್ರ ಶೋಕದಲ್ಲಿ ಕೆಂಗಟ್ಟಿರುವ ನಾನು ಕೈ ಹಿಡಿದ ಧರ್ಮಪತ್ನಿಯ ತಲೆಯನ್ನೇ ಕಡಿಯುವಂತಹ ಸ್ಥಿತಿ. ಚಿಂತಿಸಬೇಡಿ ಸ್ವಾಮಿ. ಎಲ್ಲೋ ನೀಚ ಸಾವು ಸಾಯುವುದಕ್ಕಿಂತ ನಿಮ್ಮ ಕೈಯಾರೆ ನಿಮ್ಮ ಸನ್ನಿಧಿಯಲ್ಲಿ ಸಾವು ಬರುತ್ತಿರುವುದು ನನ್ನ ಪುಣ್ಯ. ನೀವು ನಿಮ್ಮ ದಣಿ ಆಜ್ಞೆಯನ್ನು ಪಾಲಿಸಿ. ಹೌದು ದೇವಿ, ನನ್ನ ಒಡೆಯನ ಆಜ್ಞೆಯನ್ನು ಪಾಲಿಸಬೇಕಾದದ್ದು ನನ್ನ ಧರ್ಮ. ಇದು ಕೊನೆಯ ಬಾರಿ ಆ ಭಗವಂತನನ್ನು ಜ್ಞಾನಿಸಿ ಸಿದ್ಧಳಾಗು. ದೀನ ಬಾಂಧವ ಸರ್ವಲೋಕೈಕವನ್ಯ ನನಗೆ 100 ಜನ್ಮಗಳು ಸತತ ಪುಣ್ಯರ ಹರಿಶ್ಚಂದ್ರರ ಮೂವರರ ಪತಿಯ ಮಾಡೋ ದೇವಾ. ಪ್ರಾಣೇಶ್ವರರನ್ನು ಎಂದು ಕಾಯ್ದು ಸತ್ಯನಿಷ್ಠೆಯ ನೈವೇದ್ಯ ಮಾಡೋ ದೇವಾ. ತಾಳಿ ಕಟ್ಟಿದ ಕೈಲೇ ತರುಣಿ ಕಂಠವ ಕೊಯ್ಲೆ ಏನಿದೆಂತ ಸೋಲೆ ವಿಧಿಯಲೀಲೆ. ರವಿವರ್ಮ ಧರ್ಮಗಳ ಅಸತ್ರಾಣ ಶೀಲೆಗಳ ತೊರೆದು ನಾ ಶ್ರೀ ಹತ್ಯ ಗೈಲೆ. ಅನುಮಾನ ಅಭಿಮಾನ ತೊರೆದೀಗ, ಅನುಮಾನ ಅಭಿಮಾನ ಅನುರಾಗ ತೊರೆದೀಗ ಪಾಸಾಡದಂತಾಯಿತು ಕರುಣೆ ನೀಗಿ. ಆಗು ಹೋಗುಗಳೆಲ್ಲ ಶಿವನ ಆಣತಿ ಎಂದು
ಶಿರಬಾಗಿ ಸ್ವೀಕರಿಸಿ ನಡೆವೆ ಮುಂದೋ. ಸರ್ವಧರ್ಮ ಕಾಮ ಮೋಕ್ಷಗಳಿಗೆಲ್ಲ ಅರ್ಧಭಾಗಿಣಿಯಾದ ಅರ್ಧಾಂಗಿ ತಲೆಯ ಕಡಿದು ನಾನಿಂದು ಇದೋ ಸ್ವೀಕರಿಸು ಸಮರ್ಪಿಸುವೆನು ಸ್ವೀಕರಿಸು ದೇವಾ. ದೇವಾ ಸೂರ್ಯವಂಶ ಸಂಜಾತನಾದ ನೀನು ನಿನ್ನ ಹೆಂಡತಿಯನ್ನು ಕೊಲ್ಲುವುದು ಯಾವ ಧರ್ಮ? ಧರ್ಮ ಅಧರ್ಮ, ಧರ್ಮಗಳ ತರ್ಕ ಅನಗತ್ಯ. ನಾನು ವೀರುಭಾವಿನ ಸೇವಕ. ನನ್ನ ದನಿ ಆಜ್ಞೆಯನ್ನು ಪಾಲಿಸಬೇಕಾದದ್ದು ನನ್ನ ಧರ್ಮ. ದೂರ ಹೋಗಿ, ದೂರ ಹೋಗಿ. ಹರಿಶ್ಚಂದ್ರ ಸಾಕು, ನಿನ್ನ ಸರ್ವಸ್ವವನ್ನೇ ಕಳೆದುಕೊಂಡಿರುವೆ, ಇನ್ನೂ ನಿನ್ನ ಛಲವನ್ನು ಬಿಡಲಲ್ಲಯ್ಯ. ಎಲ್ಲಿಯ ತನಕ ನನ್ನ ಸತ್ಯವನ್ನು ನಾನು ಕಳೆದುಕೊಂಡಿಲ್ಲವೋ ಅಲ್ಲಿಯ ತನಕ ನಾನು ಏನು ಕಳೆದುಕೊಂಡಿಲ್ಲವೆಂದು ಭಾವಿಸುತ್ತೇನೆ. ಕಾರ್ಯವು ಮಿಂಚು ಹೋಗುವುದಕ್ಕಿಂತ ಮುಂಚೆ ಕೇಳು ನನ್ನ ಮಾತುಗಳನ್ನು. ನಿನ್ನ ಮಗನನ್ನು ಬದುಕಿಸಿಕೊಡುತ್ತೇನೆ. ಕಾಶಿರಾಜನ ಮಗನನ್ನು, ನಿನ್ನ ಹೆಂಡತಿಯ ಮೇಲೆ ಬಂದಿರುವ ಅಪರಾಧವನ್ನೆಲ್ಲ ಹೋಗಲಾಡಿಸುತ್ತೇನೆ. ನನ್ನ ಪ್ರಿಯ ಕುಮಾರಿಯರನ್ನು ಲಗ್ನ ಮಾಡಿಕೊಂಡು ನೀನು ಸುಖವಾಗಿರು. ನೀನು ನನ್ನ ವಂಶಿಕನೆಂದು ಆ ಅನುಗ್ರಹದಿಂದ ನಾನು ಈ ಅಭಿಮಾನವನ್ನು ತೋರುತ್ತಿದ್ದೇನೆ. ತಾವು ಸರ್ವಧರ್ಮಜ್ಞರು, ಸಕಲ ಗುಣ ಸಂಪನ್ನರು. ನನ್ನ ಮೇಲೆ ಇಷ್ಟು ಅಭಿಮಾನ ತೋರುತ್ತಿರುವುದು ನನಗೆ ಬಹಳ ಸಂತೋಷವಾಗಿದೆ. ಆದರೆ ನನ್ನ ಸತ್ಯವನ್ನು ಉಳಿಸಿಕೊಳ್ಳೋಕ್ಕೋಸ್ಕರ ತಾವೇಕೆ ಅನುಗ್ರಹಿಸಿ ಆಶೀರ್ವದಿಸಬಾರ್ದೆಂದು ಕೇಳಿಕೊಳ್ಳುತ್ತೇನೆ. ಬಲ ಹರಿಶ್ಚಂದ್ರ, ಬಲ. ಮೆಚ್ಚಿದೆ ನಿನ್ನ ಸತ್ಯಸಂಧತೆಗೆ. ಗೆದ್ದವರು ನಿನ್ನ ಗುರು. ಸೋಲೇನೋ ಗೆಲುವೇನು ಅರ್ಥ ಮಾಡಿಕೊಳ್ಳುವ ಕಾಲ ಇದಲ್ಲ. ದೇವಿ, ಸೂರ್ಯ ಉದಯವಾಗುತ್ತಿದ್ದಾನೆ, ಬೇಗ ಸಿದ್ಧಳಾಗು. ಮೆಚ್ಚಿದನು ಹರಿಶ್ಚಂದ್ರ, ಮೆಚ್ಚಿದನು. ನಿನ್ನ ಸತ್ಯನಿಷ್ಠೆಯನ್ನು ಪರೀಕ್ಷಿಸಿ ನಿನಗೆ ಶಾಶ್ವತವಾದ ಕೀರ್ತಿಯನ್ನು ಪ್ರತಿಪಾದಿಸಲು ವಿಶ್ವಾಮಿತ್ರರು ಹೂಡಿದ ಇಂದ್ರಜಾಲವಿದು. ಹರಿಶ್ಚಂದ್ರ, ಕಾಶಿರಾಜನ ಮಗನೂ ಸತ್ತಿಲ್ಲ, ನಿನ್ನ ಮಗನೂ ಸತ್ತಿಲ್ಲ. ಕಂದ ಲೋಹಿತಾಶ್ವ, ಬಾ ಕಂದ ಬಾ. ಹರಿಶ್ಚಂದ್ರ, ನೀನು ಕಾದದ್ದು ಸ್ಮಶಾನವಲ್ಲ, ಯಜ್ಞಭೂಮಿ. ನೀನು ಸೇವಿಸಿದ್ದು ವೀರಬಾಹುವಲ್ಲ, ಯಮಧರ್ಮರಾಜ. ಸತ್ಯ ಹರಿಶ್ಚಂದ್ರ, ನಿನಗೆ ಶುಭವಾಗಲಿ. ಹರಿಶ್ಚಂದ್ರ, ನಿನ್ನ ಸತಿ ಸುತರನ್ನು ಕಾಲಕೌಶಿಕನ ರೂಪದಲ್ಲಿ ಕೊಂಡುಕೊಂಡವನು ನಾನು. ಹರಿಶ್ಚಂದ್ರ, ಗೆದ್ದವರು ನಿನ್ನ ಗುರು. ಹರಿಶ್ಚಂದ್ರ, ನೀನು ಚರಿತಾರ್ಥ. ಅಂದು ಇಂದ್ರನ ಸಭೆಯಲ್ಲಿ ನಾನು ಮಾಡಿದ ಪ್ರತಿಜ್ಞೆಯಂತೆ ನನ್ನ ತಪೋಶಕ್ತಿಯ ಸಮಭಾಗವನ್ನು ನಿನಗೆ ದಾರ ಎರೆಯುತ್ತೇನೆ. ಈಗೋ ಸ್ವೀಕರಿಸು. ನಂತರ ಸರ್ವಶೋಭಾಯಮಾನವಾಗಿ ಸಹಸ್ರ ವರ್ಷಗಳ ಕಾಲ ಸರ್ವಾಂತರ ಚಕ್ರವರ್ತಿಯಾಗಿ ಬಾಳಿ ಇಂದ್ರನ ಅರ್ಧ ಸಿಂಹಾಸನದಲ್ಲಿ ನೀನು ಪ್ರಕಾಶಿಸು. ಧನ್ಯ ವಿಶ್ವಾಮಿತ್ರ, ಧನ್ಯ. ಹಾಡಿದ ಮಾತಿನಂತೆ ನಡೆದುಕೊಂಡು ಹರಿಶ್ಚಂದ್ರನನ್ನು ಪುನೀತನಾಗಿ ಮಾಡಿ ನೀವು ಧನ್ಯರಾದಿರಿ. ಹರಿಶ್ಚಂದ್ರ, ಜಗತ್ತಿನಲ್ಲಿ ಸತ್ಯ ವ್ರತವನ್ನು ಆಚರಿಸಿದವನು ನೀನೊಬ್ಬನೇ. ನಿನ್ನ ಚರಿತ್ರೆ, ನಿನ್ನ ಸರ್ವ ಜನಾನುರಾಗಿ ನಿನ್ನ ಕಥೆಯನ್ನು ಕೇಳುವವರು, ಹಾಡುವವರು ನಿನ್ನ ಆದರ್ಶಗಳನ್ನು ಪಾಲಿಸಿಕೊಂಡು ಸತ್ಯವಂತರಾಗಿ ಧರ್ಮಪರಾಯಣರಾಗಿ ಸರ್ವ ಸುಖವನ್ನು ಅನುಭವಿಸುವಂತಾಗಲಿ. ತಥಾಸ್ತು. ಭವವೇದ ಸಾರ
ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭದ್ರಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಇಂದಿರಾ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಜೈ ಜನಿದೇವರ ಪಾದಕ್ಕೆ ಗೋವಿಂದ, ಗೋವಿಂದ ಜೈ ಭಾರತ್ ಮಾತಾ ಕಿ ಜೈ, ಚಾಮುಂಡೇಶ್ವರಿ ತಾಯಿ ಪಾದ ಕಿ ಜೈ, ಚಾಮುಂಡೇಶ್ವರ ಪಾದ ಮಾತಾ ಕಿ ಜೈ, ಜೈ ಭಾರತ್ ಮಾತಾ ಕಿ